ಈ ಪ್ರಕೃತಿ ಎಷ್ಟೊಂದು ರಮ್ಯವಾಗಿದೆ. ನಿಜವಾಗ್ಲೂ ಈ ವನಸಿರಿಯಲ್ಲಿ ಓಡಾಡ್ತಾ ಇದ್ರೆ ಕಾಲ ಕಳೆಯೋದೇ ಗೊತ್ತಾಗೋದಿಲ್ಲ. ಈ ಪ್ರಕೃತಿ ಮಾತೆ ಅಷ್ಟೊಂದು ಸುಂದರವಾಗಿದ್ದಾಳೆ. ಇಂಥ ರಮ್ಯ ಮನೋರ ಸ್ಥಳದಲ್ಲಿ ಗುಲಾಬಿ ಹೂ ಒಂದು ತನ್ನ ದುಂಬೆ ಒಲೆಗಾಗಿ ಕಾತರಿಸುತ್ತಾ ಭಾಸವಾಗುತ್ತಿದೆ. ಕಾಮ ಚುಂಬಿದಾಗ ರಾತ್ರಿ ಚಿಂದುಟ್ಟಿ ಗಾಯ ಹೊಡೆದು ಯಾಚನಕ್ಕೆ ನೆತ್ತರಕ್ಕೆ ಸೋರಿ ನಿಂತಿದೆ. ಈ ಗುಲಾಬಿ ಹೂ ನೋಡೋರ ಕಣ್ಣಿಗೆ ಮುತ್ತಿಡುತ್ತಿದೆ. ಸ್ವಲ್ಪ ಸಮಯ ಮಾತನಾಡ್ತ ನೋಡೋಣ. ಹಲೋ, ಯಾರಮ್ಮ ನೀನು? ನಾನು ಮಲ್ಲಪ್ಪ ಅವ್ರ ಮಗಳು, ಅಂದ್ರೆ ಬಸವರಾಜನ ತಂಗಿ. ವಾ, ಬಸವರಾಜನ ತಂಗಿ? ತುಂಬಿದ ಯೌವನದಲ್ಲಿ ಕಾಲಿಟ್ಟ ನವತರುಣಿಯಾದ ನೀನು ಬಸವರಾಜನ ತಂಗಿಯೇ? ಹೌದು. ಮನೇಲಿ ಕೂತು ಕೂತು ತುಂಬಾ ಬೇಜಾರಾಗ್ತಾ ಇತ್ತು ಅಂತ ಹಾಗೆ ಸುತ್ತಾಡ್ಕೊಂಡು ಬರೋಣ ಅಂತ ಬಂದೆ. ವಾ, ಅಂತದೇ ನಮ್ಮ ಬೇಜಾರು. ಬಸವರಾಜ್ ಬೇಡ, ಯಾರು ಅಲ್ಲ. ನಮ್ಮ ಆತ್ಮೀಯ ಮಿತ್ರ, ಮೊನ್ನೆ ತನ್ನ ಮನಮರಿದನ್ನು ನಾನೇ ಸುಳ್ಳು ಮಾಡಿ ನಿನ್ನ ತಂಗ ಮದು ಬರ ನನ್ನದು, ನಿನ್ಗೆ ಬೇಕಾದ ನೀನು ಸಹಾಯ ಮಾಡ್ತೀನಿ ಅಂತ ಹೇಳಿ ನಿಮ್ಮ ಅಣ್ಣನ ಹತ್ರ ಕಾಗದ ಪಕ್ಕದ ಹೊಡೆದಾಪಟ್ಟೆ ಕಣಮ್ಮ. ಸರ್, ನಿಮ್ಮಂತ ದಯಾಮಯಿಗಳು ಈ ಪ್ರಪಂಚದಲ್ಲಿ ಬದುಕಿರೋದಕ್ಕೇನೆ ಸರ್. ನಮ್ಮಂತ ಬಡವರು ಒಂದು ತುತ್ತು ಅನ್ನ ತಿಂತಾ ಇರೋದು ನಮ್ಮ ಅಣ್ಣನಿಗಂತೂ ಬರೀ ನಮ್ಗಳದೆ ಯೋಚನೆ ಆಗಿದೆ. ವರದಕ್ಷಿಣೆ ಇಲ್ಲದೆ ನನ್ ಮದ್ವೆ ಆಗೋ ಹಾಗಿಲ್ಲ, ಲಂಚ ಕೊಡದೆ ನನ್ನ ಅಣ್ಣನಿಗೆ ಕೆಲ್ಸ ಸಿಗೋ ಹಾಗಿಲ್ಲ, ನನ್ನ ಅಣ್ಣನಿಗೆ ದಿನ ಇದೆ ಚಿಂತೆ ಆಗೋಗಿದೆ. ನೋಡು ಸುಜಾತಾ, ನೀ ಯಾವ್ದಕ್ಕೂ ಚಿಂತಿಸಬೇಡ. ನಿನ್ನಂತ ಬಡ ಕನ್ನಡನ ಮದುವೆ ಮಾಡಿಕೊಂಡು ಆದರ್ಶ ದಂಪತಿಗಳು ಎಷ್ಟು ಜನರಿಲ್ಲ ಈ ಜಗತ್ತಿನಲ್ಲಿ. ಸರ್, ನಿಮ್ಮ ಮಾತು ಕನಸಿನ ಮಾತು ಅಲ್ಲ ಸರ್. ಒಂದ್ ರೂಪಾಯಿ ವರದಕ್ಷಿಣೆ ಇಲ್ಲದೆ ಬಡವಳಾದ ನನ್ನ ಕೈ ಹಿಡಿಯೋದಿಕ್ಕೆ ಈ ಊರಲ್ಲಿ ಯಾರ್ ತಾನೇ ಇದಾರೆ ಹೇಳಿ ನೋಡು. ಹಣದ ಆಸೆಗೆ ಶ್ರೀಮಂತರ ಮಕ್ಕಳನ್ನು ಮದುವೆ ಮಾಡಿಕೊಂಡು ಅವ್ರು ಹೇಳಂಗ್ ಕೇಳಕ ಗುಲಾಮರಾಗೋಕ್ಕಿಂತ ಹಳ್ಳಿಯ ಚೆಲುವ ಮದುವೆಯನ್ನಾಗಿ ಸುಖ ಜೀವನ ಸಾಗಿಸೋದೇ ನನ್ನ ಅಭಿಪ್ರಾಯ. ನೀವೇನೋ ಹಾಗೆ ಹೇಳ್ತೀರಾ ಸರ್. ಮೊದ್ಲು ಎಲ್ಲರೂ ಮಾತಾಡೋದು ಇದೇ ರೀತಿ, ಆದ್ರೆ ನಾಳೆ ದಿನ ಅವರು ಆ ಮಾತನ್ನ ನಡೆಸ್ಕೊಡ್ಬೇಕು ಅಂದಾಗ ಹಿಂಜರಿತಾರೆ. ಹಳ್ಳಿ ಹೆಣ್ಣಿನ ಚೆಲುವನ್ನ ಯಾವುದೇ ಕಾರಣಕ್ಕೂ ಈ ಸಮಾಜ ಒಪ್ಕೊಳ್ಳೋದಿಲ್ಲ. ಸಮಾಜದ ಮಾತೆ ಬೇರೆ, ಸ್ವಂತ ಅಭಿಪ್ರಾಯ ಬೇರೆ. ನೋಡು ಸುಜಾತಾ, ನೀನು ಬಸವರಾಜನ ತಂಗಿ ಎಂದು ತಿಳಿದಾಗ ನನ್ನ ಮಿತ್ರನಿಗೆ ಬಂದೋದ ಸಂಕಟ ಪರಿಸ್ಥಿತಿ ಕಂಡು ದೂರ ಸರಿವಲ್ಲ ಈ ಸೇಕರ್. ಬಡವಳಾದ್ರೂ ನಿನ್ನನ್ನು ಒಪ್ಪಿದ್ದೇನೆ, ಇದಕ್ಕೆ ನೀವು ಒಪ್ಪಿಗೆ ಆದ್ರೆ ಮಾತ್ರ. ಸರ್, ಏನ್ ಹೇಳ್ತಾ ಇದ್ದೀರಾ ನೀವು? ಬಡವಳಾಗಿರೋ ನನ್ನನ್ನ ಒಂದ್ ರೂಪಾಯಿ ವರದಕ್ಷಿಣೆ ಇಲ್ಲದೆ ಮದ್ವೆ ಆಗ್ತೀನಿ ಅಂತ ಹೇಳ್ತಾ ಇದೀರಲ್ಲ, ಇದು ನಿಜನಾ? ಸತ್ಯ. ನಿನ್ಗೆ ನಾ ಏನಾದ್ರೂ ನಿನ್ಗೆ ವಿಶ್ವಾಸ ಬರುವುದಿಲ್ಲ, ನಾ ಸತ್ಯವನ್ನೇ ಹೇಳ್ತೀನಿ. ನನ್ನ ತಂದೆ ತಾಯಿಗಳ ಪಾದನ ಮೇಲೆ ಹಣೆ ಮಾಡಿ ಹೇಳ್ತೀನಿ, ನಿನ್ ಬಿಟ್ಟು ಯಾವೆಣ್ಣ ಪ್ರೀತಿಸಲ್ಲ ಅಂತ. ನಿಜವಾಗ್ಲು ನಾನು ಎಷ್ಟೊಂದು ಅದೃಷ್ಟವಂತೆ ಸರ್. ನನ್ನಣ್ಣ ನನ್ನ ಮದ್ವೆಗೋಸ್ಕರ ಹಾಗ್ಲು ರಾತ್ರಿ ಕೊರಕ್ತಾ ಇದ್ದಾನೆ, ಅಂತದ್ರಲ್ಲಿ ನನ್ನಂತ ಬಡವಳ ಕೈ ಹಿಡಿಯೋದಿಕ್ಕೆ ಒಂದ್ ರೂಪಾಯಿ ವರದಕ್ಷಿಣೆ ತಗೊಳ್ಳಲ್ಲ ಅಂತ ಹೇಳ್ತಾ ಇದ್ದೀರಲ್ಲ, ನಿಜವಾಗ್ಲು ನೀವು ಕರುಣಾಮಯಿ ಸರ್. ನಿಮ್ಮಂತವ್ರನ್ನ ಪಡೆಯೋದಿಕ್ಕೆ ನಿಜವಾಗ್ಲು ನಾನು ತುಂಬಾ ಪುಣ್ಯ ಮಾಡಿದ್ದೆ. ಹಾ ಸರ್, ನನ್ ಬಂದು ತುಂಬಾ ಹೊತ್ತಾಯ್ತು, ನಾನು ಇನ್ ಬರ್ತೀನಿ. ಅಣ್ಣಾದ ಮರಗಳಲ್ಲಿ ಕಂಡು ಅಣ್ಣನಿದ್ದಾರು ಅಂತ ಸರ್ವಜ್ಞ ಕವಿ ಹೇಳಿದ್ದು ಸತ್ಯ. ಸತ್ಯ ಅಂಬಲಿಸಿ ಹೋದಾಗ ಹೆಣ್ಣು ಇದೆ, ಕೆನ್ನೆ ತೆರೆದಾಗ ಒಂದು ಇದೆ, ಬೇಕಾದಾಗ ನಿನ್ನ ಪ್ರೀತಿ ಸಿಗಲೆಂದು. ಹ್ಮ್.